ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಕೇಶವರಾಜ್, ಶ್ರೀ ವೇದಮಾಯು ಆಯುರ್ವೇದ ಆಸ್ಪತ್ರೆ, ಮಂಗಳೂರು. ಹೋಮ್ ರೆಮಿಡಿ ಎಲ್ಲರೂ ಕೇಳಿರ್ತೀರಿ. ತಕ್ಷಣಕ್ಕೆ ನಮಗೆ ಮನೆಯಲ್ಲಿ ಯಾವುದೇ ಒಂದು ಸಣ್ಣ ತೊಂದರೆಗಳು ಬಂದ್ರೆ ತಕ್ಷಣಕ್ಕೆ ಮನೆಯಲ್ಲಿ ಒಂದು ಚಿಕಿತ್ಸೆಯನ್ನು ಮಾಡ್ಕೊಳ್ಳೋದಕ್ಕೆ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಕೆಮ್ಮು ಸರಾಗವಾಗಿ ಎಲ್ಲರಲ್ಲಿ ಕಾಣಿಸ್ಕೊಳ್ಳುವಂತಹ ತೊಂದರೆ. ಮನೆಯಲ್ಲಿ ಇರುವಂತಹ ವೀಳ್ಯದೆಲೆ ಬಹಳ ಉತ್ತಮವಾದಂತಹ ಔಷಧಿ. ಒಂದು ವೀಳ್ಯದೆಲೆ ತಕೊಂಡು ಅದರಲ್ಲಿ 2 ಕಾಳು ಮೆಣಸು ಇಟ್ಕೊಂಡು ಸ್ವಲ್ಪ ಕಲ್ಲು ಸಕ್ಕರೆಯನ್ನು ಇಟ್ಕೊಂಡು ಚೆನ್ನಾಗಿ ಜಗ್ದು ಅದರ ರಸವನ್ನು ಕುಡಿದ್ರೆ ತಕ್ಷಣಕ್ಕೆ ನಿಮಗೆ ಕೆಮ್ಮಿನಿಂದ ಉಪಶಮನ ಆಗ್ತದೆ. ಮಾಡಿ ನೋಡಿ, ಖಂಡಿತ ನಿಮಗೆ ಇದರಲ್ಲಿ ರಿಸಲ್ಟ್ ಇದೆ. ಥ್ಯಾಂಕ್ ಯು.